ಸಮಯವನ್ನು ನೋಡುವಾಗ ಗೊಂದಲ ಉಂಟಾಗುವಂಥದ್ದನ್ನು ನೋಡೋಣ. ಇದು 12 ಗಂಟೆ, ಆದರೆ ಇದು ನೋಡಿ 3 ಗಂಟೆ 15 ನಿಮಿಷ. ಇದರಲ್ಲಿ ಒಂದು ನಾವು ನೋಡಬೇಕಾಗಿರೋದು ಏನಂತ ಹೇಳಿದರೆ, 3 ಗಂಟೆ 15 ನಿಮಿಷಕ್ಕೆ ಆ ಗಂಟೆಯ ಮುಳ್ಳು ಒಂದು ಸ್ವಲ್ಪ ಮುಂದೆ ಚಲಿಸಿರ್ತದೆ. ನಿಮಿಷದ ಮುಳ್ಳು 15 ನಿಮಿಷದ ಮೇಲಿದೆ, ಅಂದರೆ 3ರ ಮೇಲಿದೆ. ಈಗ 3 ಗಂಟೆಯಾಗಿ 15 ನಿಮಿಷ ಆಯಿತು. ಅದೇ ನಾವು ಇಲ್ಲಿಗೆ ಬರುವಾಗ ಇದು 6 ಗಂಟೆಯಾಗಿ 30 ನಿಮಿಷ. ಈ ರೀತಿಯಲ್ಲಿ ಇಲ್ಲಿ ನಾವು ಗಮನಿಸಬೇಕಾದ ಅಂಶ ಏನಂತ ಹೇಳಿದರೆ, ಈ ಗಂಟೆಯ ಮುಳ್ಳು 6ಕ್ಕಿಂತ ಸ್ವಲ್ಪ ಮುಂದಿದೆ. ಅದೇ ರೀತಿಯಲ್ಲಿ ಇದು 9:45 ಅಂತ ಹೇಳಿದರೆ, ಈ ಮುಳ್ಳು ಕೂಡ 10ರ ಸಮೀಪಕ್ಕೆ ಬರಲಿಕ್ಕೆ ಆಗಿದೆ. ಹಾಗೆಯೇ ಈಗ ಎಷ್ಟು ಸಮಯ? ಇದು ಮಕ್ಕಳು ಮಾಡುವ ತಪ್ಪು. ಇದು ಎಷ್ಟು ಸಮಯ ಈಗ? ಇದರಲ್ಲಿ ನಾವು ನಿಮಿಷವನ್ನು ಕೂಡ ಓದಬಹುದು. ಈಗ ಎಷ್ಟು ಸಮಯ ಅಂತ ಹೇಳಿದಾಗ ಮಕ್ಕಳು ಕೆಲವೊಂದು ಸಲ 10 ಗಂಟೆ ಅಂತ ಹೇಳಿಬಿಡ್ತಾರೆ ಅಲ್ವಾ. ಅಂದರೆ ಇದು 10ಕ್ಕೆ ಸಮೀಪದಲ್ಲಿದೆ, ಆದರೆ ನಾವು ಹೇಗೆ ಹೇಳಬೇಕು ಅಂದರೆ, ಇದು 10ನ್ನು ದಾಟಿದರೆ ಅಥವಾ 10ರ ಮೇಲಿದ್ದರೆ ಮಾತ್ರ ಅದು 10 ಗಂಟೆ. ಈಗ ಇದು 10 ಗಂಟೆಯಾಗಿ 2 ನಿಮಿಷ, ಯಾಕಂದರೆ ಇದು 10ಕ್ಕಿಂತ 10ನ್ನು ದಾಟಿದೆ. ಆದರೆ ಇಲ್ಲಿ ಇದು 10ರ ಹಿಂದೆ ಇದೆ, ಇನ್ನೂ 10 ಗಂಟೆ ಆಗಲಿಕ್ಕೆ 1 ನಿಮಿಷ ಇದೆ. ಹೀಗೆ ಈ ಬೇರೆ ಬೇರೆ ವಿಧದಲ್ಲಿ ನಾವು, ಯಾಕಂದರೆ ನಮ್ಮ ನಿಜ ಜೀವನದಲ್ಲಿ ನಾವು ಈ ಗಡಿಯಾರವನ್ನು ನಿಜವಾಗಲೂ ನೋಡಿದಾಗ ಈ ಒಂದು ಗಂಟೆ ಏನಿದೆ, ಇದು 5 ಗಂಟೆ ಅಲ್ಲ, ಇದೇನಿದು 4:58 ಅಂದರೆ 5 ಗಂಟೆಗೆ ಇನ್ನೂ 2 ನಿಮಿಷ ಇದೆ. ಆ 2 ನಿಮಿಷ ಇದು ಚಲಿಸುವಾಗ ಇದು ನಿಧಾನಕ್ಕೆ 5ಕ್ಕೆ ಬರ್ತದೆ. ಈ ಒಂದು ವಿಷಯ ನಾವು ಮಕ್ಕಳಿಗೆ ತುಂಬ ಚೆನ್ನಾಗಿ ಹೇಳಿಕೊಡಬೇಕು. ಮತ್ತೊಂದು ವಿಷಯ ನಾವು ಗಮನದಲ್ಲಿಟ್ಕೊಳ್ಬೇಕು, ಇದನ್ನು ಆಂಗ್ಲ ಭಾಷೆಯಲ್ಲಿ ಕೆಲವೊಂದು ಸಲ ನಾವು ಈಗ ಹೇಳುವಾಗ ಇದನ್ನು 4:00 ಓ ಕ್ಲಾಕ್ ಅಂತ ಹೇಳ್ತೇವೆ. ಅದು ಕೂಡ ಮಕ್ಕಳಲ್ಲಿ ಒಂದು ಕಲ್ಪನೆ ಇರಬೇಕು, ಆ ಪರಿಕಲ್ಪನೆಯು ಇರಬೇಕು. ಅಂದರೆ 4 ಗಂಟೆ ಅಂತ ನಾವು ಕನ್ನಡದಲ್ಲಿ ಏನು ಹೇಳ್ತೇವೆ ಅದನ್ನು ಇಂಗ್ಲೀಷ್ನಲ್ಲಿ 4:00 ಅಂತ ಹೇಳ್ತೇವೆ. ಸೊ ಇದನ್ನು ಕೂಡ ನಾವು ಮನಸ್ಸಿನಲ್ಲಿ ಇಟ್ಕೊಳ್ಬೇಕು. ಹಾಗೆಯೇ ನಾವು ಬೆಳಿಗ್ಗೆ ಮಧ್ಯಾಹ್ನ ಏನೆಲ್ಲ ಹೇಳಿದ್ವಿ ಅದಕ್ಕೆ ಸರಿಯಾದ ಆಂಗ್ಲ ಭಾಷೆಯ ಶಬ್ದಗಳು, ಇದನ್ನು ಯಾಕೆ ನಾವು ತಿಳ್ಕೊಳ್ಬೇಕು ಅಂತ ಹೇಳಿದರೆ, ಗಣಿತದ ಎಲ್ಲ ಶಬ್ದಗಳು ಇಂಗ್ಲೀಷ್ನಲ್ಲಿ ಮಕ್ಕಳಿಗೆ ಅರಿವು ಇದ್ದರೆ ಅದರದ್ದು, ಆವಾಗ ಮುಂದೆ ತರಗತಿಯಲ್ಲಿ ಅವರು ಏನು ಮಾಡ್ತಾರೆ, ಆ ಗಣಿತದ ವಿಷಯವನ್ನು ತಗೊಳ್ಳಿಕ್ಕೆ ಹಿಂಜರಿಯೋದಿಲ್ಲ. ಯಾಕಂತ ಹೇಳಿದರೆ ಹೆಚ್ಚಾಗಿ ಈ ಒಂದು ನಮ್ಮ ಪ್ರತಿ ರಾಜ್ಯದ ಏನು ಭಾಷೆ ಇದೆ ಆ ಭಾಷೆಯಲ್ಲಿ ಕಲಿತವರು ವಿಜ್ಞಾನ ಮತ್ತು ಗಣಿತವನ್ನು ಯಾಕೆ ತಗೊಳ್ಳಲ್ಲ ಅಂತ ಹೇಳಿದರೆ, ಅವರಿಗೆ ಆ ಎಲ್ಲ ವಿಜ್ಞಾನ ಮತ್ತು ಈ ಗಣಿತದಲ್ಲಿ ಬರುವ ಶಬ್ದಗಳು ಅದರಲ್ಲಿ ಇಂಗ್ಲೀಷ್ನಲ್ಲಿ ಅದನ್ನು ಹೇಗೆ ಹೇಳ್ತಾರೆ ಅನ್ನೋದು ಗೊತ್ತಿರೋದಿಲ್ಲ. ಸೊ ಹಾಗೆಯೇ ಇದರಲ್ಲಿ ಇಂಗ್ಲೀಷ್ನಲ್ಲಿ ಬರುವ ಪದಗಳು ಅಂದರೆ ಮಾರ್ನಿಂಗ್ ಬೆಳಿಗ್ಗೆ, ಮುಂಜಾನು ಅಂತ ಹೇಳಿದರೆ ಮುಂಜಾವು ಅಂತ ಹೇಳಿದರೆ ತುಂಬ ಬೆಳಿಗ್ಗೆ ಎಷ್ಟು ಒಂದು 5 ಗಂಟೆಗೆ ಅಂತ ಹೇಳಿದರೆ ಅರ್ಲಿ ಮಾರ್ನಿಂಗ್, ಮಧ್ಯಾಹ್ನ ಆವಾಗ ಅದಕ್ಕೆ ನೂನ್ ಅಂತ ಹೇಳ್ತಾರೆ, ಆಮೇಲೆ ಆಫ್ಟರ್ನೂನ್ ಅಂದರೆ ಆ 12 ಗಂಟೆಗೆ ಮಾತ್ರ ನೂನ್ ಅಂತ ಕರೀತಾರೆ, 12:01 ನಂತರ ಆಫ್ಟರ್ನೂನ್ ಆಗುತ್ತೆ, ಆಮೇಲೆ ಈವ್ನಿಂಗ್ ಸಂಜೆ, ಅದಾದ ನಂತರ ರಾತ್ರಿ, ಅದಾದ ನಂತರ ಯಾವಾಗ ಮಧ್ಯರಾತ್ರಿಯಲ್ಲಿ 12 ಗಂಟೆ ಆಗುತ್ತೆ ಅದಕ್ಕೆ ಮಿಡ್ನೈಟ್, ಮಧ್ಯರಾತ್ರಿಗೆ ಮಿಡ್ನೈಟ್, ಆಮೇಲೆ ಮತ್ತೆ ಅರ್ಲಿ ಮಾರ್ನಿಂಗ್ ಅಥವಾ ಮಾರ್ನಿಂಗ್ ಅಂತ ಹೇಳಿದರೆ ಒಂದು 7 ಗಂಟೆಯ ನಂತರ ಮಾರ್ನಿಂಗ್, ಅದಕ್ಕಿಂತ ಮೊದಲು ಅರ್ಲಿ ಮಾರ್ನಿಂಗ್ ಅಂದರೆ ತುಂಬ ಬೆಳಿಗ್ಗೆ ಅಂತ ಏನು ಹೇಳ್ತೇವೆ ಹಾಗೆ. ಸೊ ಹಾಗೆಯೇ ಈ ಗಂಟೆಯ ಹೇಗೆ ನಿಮಿಷ, ಸೆಕೆಂಡು, ಗಂಟೆ, ಅದರಿಂದ ದಿನ, ದಿನದಿಂದ ವಾರ, ಹೀಗೆ ನಾವು ಒಂದು ಸಮಯದ ಪರಿಕಲ್ಪನೆಯನ್ನು ಕಲ್ತಿದ್ದೇವೆ. ಈ ಕ್ಯಾಲೆಂಡರ್ನಲ್ಲಿ ಒಂದು ಮುಖ್ಯವಾದ ಅಂಶ, ಹೇಗೆ ನಾವು ಈ ತಿಂಗಳಲ್ಲಿ ಎಷ್ಟು ದಿನ ಇದೆ ಅನ್ನೋದನ್ನು ತಿಳಿಬೇಕು ಅಂದರೆ, ನಾವು ಒಂದು ಸಣ್ಣ ಒಂದು ನಮ್ಮ ಕೈಯನ್ನು ಉಪಯೋಗಿಸಿ ಒಂದು ಚಟುವಟಿಕೆ ಮಾಡಬಹುದು. ಜನವರಿಯಿಂದ ಶುರುವಾಗುವ ಒಂದು ತಿಂಗಳು, ಅದರಲ್ಲಿ
31 ದಿನ ಇರುತ್ತದೆ ಹಾಗೆಯೇ ಫೆಬ್ರವರಿಯಲ್ಲಿ 31 ಕ್ಕಿಂತ ಕಡಿಮೆ ಅಂತ ಹೇಳಿದ್ರೆ ಈ ಫೆಬ್ರವರಿ ವಿಶೇಷ ತಿಂಗಳಾಗಿರೋದ್ರಿಂದ ಅದರಲ್ಲಿ 28 ಅಥವಾ 29 ದಿನಗಳು ಇರುತ್ತೆ ಮಾರ್ಚ್ 31 ದಿನಗಳು ಏಪ್ರಿಲ್ 30 ದಿನಗಳು ಹೀಗೆ 30 31 ಹೀಗೆ ಆಗ್ತಾ ಇರುತ್ತೆ ಫೆಬ್ರವರಿ ಅನ್ನ ಒಂದು ಹೊರತುಪಡಿಸಿ ಸೊ ಹಾಗೆ ಮಾರ್ಚ್ ಏಪ್ರಿಲ್ ಮೇ ಜೂನ್ ಜುಲೈ ಅದಾದ ಮೇಲೆ ಮತ್ತೆ ಆಗಸ್ಟ್ ಇದರಲ್ಲಿ ನೋಡೋದು ಏನು ಅಂತ ಹೇಳಿದ್ರೆ ಈ ಗಂಟಿಗಳು 31 ಅನ್ನು ತೋರಿಸುತ್ತೆ ಈ ಹಳ್ಳಗಳು ಇದು 31 ಕ್ಕಿಂತ ಕಡಿಮೆ ಅಂತ ಹೇಳಿದ್ರೆ ಅದು 30 ಆಗಬಹುದು ಅಥವಾ 28 29 ಆಗಬಹುದು ಇದರಲ್ಲಿ ಒಂದು ವಿಶೇಷ ಅಂತ ಹೇಳಿದ್ರೆ ಜುಲೈ ಮತ್ತೆ ಆಗಸ್ಟ್ ಎರಡರಲ್ಲೂ 31 ದಿನಗಳಿದ್ದಾವೆ ಆ ಎರಡು ತಿಂಗಳಲ್ಲಿ ಆಮೇಲೆ 30 31 30 31 ಹಾಗೆ ಡಿಸೆಂಬರ್ ತನಕ ಡಿಸೆಂಬರ್ ನಲ್ಲಿ ಮತ್ತೆ 31 ಒಂದು